everyone. I am Kalash. I am Arshad. And I am Jaisukh. Today we are going to a dairy farm to learn about dairy farming. A dairy farmer will explain about the dry food for cows. ಇದು ರಾಗಿ ಹುಲ್ಲು ಹಸುಗಳಿಗೆ ಒಂದು 4 ಸಲ ಹಾಕ್ಬೋದು, ಕೆಲವರು 3 ಸಲ ಹಾಕ್ತಾರೋ, ಒಂದು 2 ಟೈಮು ಕುರ್ತಿ ಇಕ್ತಾರೋ ಇಕ್ಕೆವರು, ಕೆಲವರು 2 ಟೈಮ್ ಹಾಕ್ತಾರೋ, ಕೆಲವರು 3 ಟೈಮ್ ಹಾಕ್ತಾರೆ. ರಾಗಿ ಹುಲ್ಲು ಜಾಸ್ತಿ ಇದ್ದರೆ ಕೆಲವರು 4 ಟೈಮ್ ಹಾಕ್ತಾರೋ, 2 ಟೈಮ್ ಕುರ್ತಿ ಇಕ್ತಾರೋ. This is how kurti, that is wet food, is prepared and given to cows. First, the boosa, that is the powdered food, is mixed with water and given to cows. The dairy farmers adjust the consistency of the kurti by balancing the boosa and water. This is how milking is done. First, the calf of the cow which is to be milked is brought near the cow for drinking milk. Then the dairy farmers take the calf away from the cow and they start milking it. This is done because the cows naturally give milk only to their young ones and no one else. When the farmers milk cows, they lubricate the udders, that is the milking part of the cow, by applying oil. Finally, after all the milking is done, the dairy farmers let the calves to drink the leftover milk. We also asked some questions to the dairy farmers there. ನೋಡು, ಹಸು ಅಂದರೆ 5 ಗಂಟೆಗೆ ಎದ್ದೇಳಬೇಕು. ಎದ್ದೇಳ್ಬಿಟ್ಟು ಎಲ್ಲ ಸ್ವಲ್ಪ ನೋಡಿಬಿಟ್ಟು 6 ಗಂಟೆಗೆಲ್ಲ ಹಾಲು ಕರಿಬೇಕು. ಹಾಲು ಕರೆದ್ಬಿಟ್ಟು ಮನೆಗೆಲ್ಲಕ್ಕೆ ಡ್ರೈರಿಗೆ ಎತ್ಕೊಂಡು ಹೋಗ್ತಾರೋ. ಆಮೇಲೆ ಎಲ್ಲ ರೆಡಿ ಮಾಡಿದ್ಮೇಲೆ ಸಗಣಿಗೆ ಎತ್ತಿಬಿಟ್ಟು ಅವ್ಳು ಕುರ್ತಿ ಇಕ್ಬೇಕು. ಬಿಟ್ಟರೆ ಮತ್ತೆ ಹುಲ್ಲಾಗಬೇಕು, ರಾಗಿ ಹುಲ್ಲಾಗಬೇಕು ಒಂದು ಟೈಮು 10 ಗಂಟೆಗೆ. 10 ಗಂಟೆಗೆ ಹಾಕಿದ್ರೆ ಮತ್ತೆ ಒಂದ್ಸಲ ಹಂಗೆ ಹಿಂಗೆ ನೋಡ್ಕೊಬಿಟ್ಟು ಒಂದು 12 ಗಂಟೆಗೆ ಒಂದ್ಸಲ ಹಾಕ್ತಾರೋ. ಮತ್ತೆ 4 ಗಂಟೆಗೆ ಒಂದ್ಸಲ ನೀರು ಇಕ್ತಾರೋ. 4 ಗಂಟೆಗೆ ಒಂದ್ಸಲ ನೀರು ಇಕ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಮತ್ತೆ 5 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ, 5:15 ಸ್ಟಾರ್ಟ್ ಮಾಡ್ತಾರೆ ಹಾಲು ಕರಿಯೋದು. ಹಾಲು ಕರೆದ್ಬಿಟ್ಟು ಎಲ್ಲ ಕುರ್ತಿ ಇಕ್ತಾರೆ ಒಂದು ಟೈಮ್. ಎಲ್ಲ ಕುರ್ತಿ ಇಕ್ಬಿಟ್ಟು ಎಲ್ಲ ಕಟ್ಟಾಕ್ಬಿಟ್ಟು ಮತ್ತೆ ಒಂದು ಟೈಮ್ ಹುಲ್ಲಾಕ್ಬಿಟ್ಟು ಎಲ್ಲ ಒಳಗಡೆ ಕಟ್ಟಾಕ್ತಾರೆ. ಎಕ್ಸಾಟಿಕ್ ಬ್ರೀಡ್ಸ್ ಅಂದರೆ ಫಾರಿನ್ ಸೆಮಲ್ಗಳು, ಫಾರಿನ್ ಬ್ರೀಡ್ಗಳು ಹೇಗೆ ಇಲ್ಲಿಗೆ ಬಂತು ಅಂತ ನೀವು ಕೇಳ್ತಾ ಇದ್ದೀರಾ.
ಆ್ಯಕ್ಚುಲಿ ಫಾರಿನ್ ಬ್ರೀಡ್ಗಳೆಲ್ಲ ಬಂದು ಫಾರಿನ್ ಕಂಪ್ನೀಸ್ ಕೆಲವೊಂದು ಕಂಪ್ನಿಗಳಿದೆ, ಅವ್ರು ಬಂದು ಸೆಮೆಲ್ನ ಇಂಪೋರ್ಟ್ ಮಾಡ್ತಾರೆ ಅಲ್ಲಿಂದ. ಅಲ್ಲಿ ತುಂಬ ಹೆಚ್ಚಿಗೆ ಹಾಲು ಕರೆಯುವಂಥ ಹಸುಗಳಿದೆ, 60 ಲೀಟ್ರ್ 70 ಲೀಟ್ರ್ವರೆಗೂ ಹಾಲು ಕರೆಯುವಂಥ ಹಸು ಇದೆ. ಅದನ್ನ ತಂದು ಇಲ್ಲಿನ ನಮ್ಮ ದೇಸಿ ಹಸುಗಳಿಗೆ ಕ್ರಾಸಿಂಗ್ ಅಂದರೆ ಈಗ ನಮ್ಮದು ಬಂದು ಒಂದು 25-30 ಲೀಟ್ರ್ ಅಷ್ಟೇ ಹಾಲು ಕರೆಯೋದು. ಆ ಹಸುಗಳಿಗೆ ಅಲ್ಲಿನ ಸೆಮೆಲ್ ಹಾಕಿ ಮರಿ ತಗೊಂಡು ಆ ಮರಿಗಳನ್ನ ಹಂಗೆ ಜನ್ರೇಷನ್ನ ಕ್ರಾಸ್ ಬ್ರೀಡ್ನ ನಡ್ಸ್ಕೊಂಡು ಹೋಗುತ್ತಾರೆ. ನಮ್ಮ ದೇಸಿ ಹಸುಗಳು ಬಂದು ಗಿರ್ರು ಮುಖ್ಯವಾಗಿ ಸ್ವಲ್ಪ ಹೈಯೆಸ್ಟ್ ಹಾಲು ಕರೆಯೋದು. ಅದರ ಕ್ವಾಲಿಟಿ ಬಂದು ಈಗ ಒಂದು A2 ಮಿಲ್ಕ್ ಅಂತ ಕರೀತಾರೆ. ಅದು ಕ್ವಾಲಿಟಿ ಆಫ್ ಮಿಲ್ಕ್ ಬಂದು ಬೇರೆ ಲೆವೆಲಲ್ಲಿ ಇರುತ್ತೆ. ಮತ್ತು ಅದಾದಮೇಲೆ ಮಲ್ನಾಡ್ ಗಿಡ್ಡ ಅಂತ ಇದೆ, ಅದೊಂದು. ಮತ್ತು ಇನ್ನೂ ತುಂಬ ಬೇರೆ ಬೇರೆ ಇದಿದೆ. ಅದರಲ್ಲೂ ಫಾರಿನ್ನಿಂದ ತಂದಿರೋ ಬ್ರೀಡ್ಗಳು ಬಂದು ಹಾಲ್ಸ್ಟೈನು ಮತ್ತು HF ಜೆರ್ಸಿ ಇದೆ ಮೇಯ್ನಾಗಿ. ಇದನ್ನ ತಂದು ಇಲ್ಲಿಂದ ಕ್ರಾಸಿಂಗ್ ಮಾಡಿಸಿ ಇದನ್ನ ಕರುಗಳು ತೊಗೊಂಡು ಅದರಿಂದ ಬೆಳವಣಿಗೆ ಬೇರೆ ಇದು ನೋಡೋದು. ಈಗ ನೀವು ಸಮೆಲ್ಗಳ ಬಗ್ಗೆ ಕೇಳ್ತಾ ಇದ್ದಲ್ಲ, ಬ್ರೀಡಿಂಗ್ ಮಾಡೋದು, ಅದು ಫಾರಿನ್ ಕಂಪ್ನಿಗಳು ತುಂಬ ಇದೆ. ABS ಅಂತ ಇದೆ, WWS ಅಂತ, ಈ ಥರ ಬೇರೆ ಬೇರೆ ಹೆಸರುಗಳಿಂದ ಫಾರಿನ್ ಕಂಪ್ನೀಸೇ ಇಂಡಿಯಾದಲ್ಲಿ ಎಸ್ಟಾಬ್ಲಿಷ್ಗಳಾಗಿದೆ ತುಂಬಾ. ಇನ್ನೊಂದು ಇಂಡಿಯನ್ ಕೆಲವರು ಬಂದು ಇಂಡಿಯಾದವರು ಕೂಡ ಸಮೆಲ್ಗಳು ಇದನ್ನ ಇದು ಮಾಡ್ತಾ ಇದ್ದಾರೆ, ಕಂಪ್ನಿಗಳಿದೆ ಅವ್ರದ್ದು. ಅಂದರೆ ತುಂಬ ಜಾಸ್ತಿ ಫಾರಿನ್ ಕಂಪ್ನಿಗಳೇ ಜಾಸ್ತಿ ಹೈಯೆಸ್ಟ್ ಪ್ರೈಸ್ ಇರೋದು. ಒಂದು ಸಮೆಲ್ಗೆ 5,000 ಇದೆ, 6,000, 10,000ವರೆಗೂ, 15,000ವರೆಗೂ ಇರುತ್ತೆ. ಈಗ ನಮಗೆ ಮೇಲೆ ಬೇಕು ಅಂದರೆ ಅದಕ್ಕೆ ಸಪ್ರೇಟಾಗಿ ಕೂಡ ಇದು ಸಿಗುತ್ತೆ, ಸಮೆಲ್ ಸಿಗುತ್ತೆ. ಅದನ್ನೇ ನಾವು ಹಾಕ್ಕೊಳ್ಬೇಕು ಆ ರೀತಿ. ಒಂದೊಂದಕ್ಕೆ ಸೆಮೆಲ್ ಮಾಡ್ತಾರೆ, ಇನ್ನೊಂದಕ್ಕೆ ನಾರ್ಮಲಾಗಿ ಓರಿನ್ ಬಿಟ್ಟು ಮಾಡ್ತೀವಿ, ಹಾಗೆ ಕ್ರಾಸಿಂಗ್ ಮಾಡಿಸೋದು. ಇದು ಬಂದು ಮೇಲ್ ಕೌ. ಓಕೆ, ಇದನ್ನ ಬಂದು ನಾವು ಸೆಮೆಲ್ಗಳು ಹಾಕ್ಸೋದು ಸ್ವಲ್ಪ ಕಡಿಮೆ, ನಾವೆಲ್ಲದಕ್ಕೂ ಇದನ್ನೇ ಬಿಡೋದು. ಇದೇ ಬಿಟ್ಟು ಇದೇ ಕ್ರಾಸಿಂಗ್ ಮಾಡುತ್ತೆ. ಇದರಿಂದಾನೇ ನಮ್ಗೆ ಆಲ್ಮೋಸ್ಟ್ ಪ್ರಾಫಿಟ್ ಜಾಸ್ತಿ ಆಗುತ್ತೆ. ಯಾವ ಬ್ರೀಡ್ ಅಂಕಲ್? ಇದು ಬಂದು ಜರ್ಸಿ, ಜರ್ಸಿ. ಇದು ಬಂದು ನಮ್ಮ ಇಂಡಿಯನ್ ದೇಸಿ ಹಸು ಕ್ರಾಸ್. ಇದು ಮಲ್ನಾಡ್ ಗಿಡ್ಡ ಇದೆಯಲ್ಲ, ಅದೇ ಟೈಪು ಕ್ರಾಸ್ ಹಸು ಇದು. HF ಜರ್ಸಿ ಮಿಕ್ಸು. ಇದು ಬಂದು ಬ್ಲ್ಯಾಕ್ ಹಾಲ್ಸ್ಟೈನು, ಅದು ಪ್ಯೂರ್ HF ಜರ್ಸಿ. ಇದು ಜಾತಿದು ಲೈಫ್ ಸ್ಪ್ಯಾನ್ ಅಂತ ಏನು ನಾವು ಅಷ್ಟೊಂದು ಪರ್ಟಿಕ್ಯುಲರ್ ಆಗಿ ಹೇಳೋದಕ್ಕಾಗಲ್ಲ. ನಾವು ಯಾಕೆಂದರೆ ಎಲ್ಲ ಹಸುಗಳನ್ನ ಆಚೆನೇ ಬಿಡ್ತೀವಿ. ಈಗ ಹಾಲು ಕರೆದ್ಬಿಟ್ಟು ಬೆಳಗ್ಗೆ ಹಾಲು ಕರೆದ ತಕ್ಷಣ ನಾವು ಆಚೆ ಓಡಿಸ್ತೀವಿ, ಆಚೆ ಕಡೆ ಮೇಯ್ಕೊಂಡು ಬರಲಿ ಅಂತ. ಮೇಯ್ಕೊಂಡು ಕರೆಕ್ಟಾಗಿ 4:15-5 ಗಂಟೆಗೆ ಹೋಗ್ಬಿಟ್ಟು ಎಲ್ಲ ಮತ್ತೆ ಮನೆ ಕಡೆ ಓಡ್ಕೊಂಡು ಬಂದು ಇವಾಗ ಕಟಾಕಿ ಹಾಲು ಕರೆಯೋದು. ಹಾಗೇನೆ ಈ ಕಟಾಕಿ ನೀರಿಟ್ಟು ಹಾಲು ಕರಿತೀವಿ. ಲೈಫ್ ಸ್ಪ್ಯಾನ್ ಅಂತ ಹೇಳಿದ್ರೆ ಒಂದು 14 ಇಯರ್ಸ್ ಅಂತ ಇದು ಮಾಡ್ಬೋದು. 10 to 14 ಇಯರ್ಸ್ ಲೈಫ್ ಸ್ಪ್ಯಾನ್ ಕೊಡ್ಬೋದು. ಅಂದರೆ ನಾವು ಮನೇಲೇ ಇಟ್ಟು ಹಳ್ಳಿಗಳ ಕಡೆ ಸಾಕಿದ್ರೆ ಲೈಫ್ ಸ್ಪ್ಯಾನ್ ಜಾಸ್ತಿ ಬರುತ್ತೆ. ಸಿಟಿಗಳ ಕಡೆ ಹಸುದು ಲೈಫ್ ಸ್ಪ್ಯಾನ್ ತುಂಬಾ ಕಡಿಮೆ. ಯಾಕೆಂದರೆ ಎಲ್ಲ ಟಾರ್ ರೋಡ್ ಮೇಲೆ ಮಲಗುತ್ತೆ. ಮತ್ತು ಯಾವಾಗಲೂ ಅದ್ರ ಎಲ್ಬೋಸ್ ಇದಿರ್ತಲ್ಲ, ಗೆಣ್ಣು ಅಂತ ಕರಿತೀವಿ. ಈ ಪ್ಲೇಸ್ಗಳು ಆ್ಯಕ್ಚುಲಿ ಈ ಪ್ಲೇಸ್ಗಳೆಲ್ಲ ಬಂದು ಬೇಗ ಡ್ಯಾಮೇಜ್ ಆಗೋ ಚಾನ್ಸಸ್ಗಳು. ಮತ್ತು ಅದ್ರ ಪಾದ ಇದೆಯಲ್ಲ, ಈ ಪ್ಲೇಸು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಕಾಣಿಸೋ ಇದೆಯಲ್ಲ, ಅಲ್ಲೆಲ್ಲ ಏನೋ ಮೆತ್ತುವಾಗ್ಬಿಡುತ್ತೆ, ಹಸುಗೆ ಕಾಲಿಡೋದಕ್ಕಾಗಲ್ಲ. ಅದೇ ಹಳ್ಳಿ ಸೈಡ್ ಆದರೆ ಮಣ್ಣೆ ಜಾಸ್ತಿ, ಅಲ್ಲೆಲ್ಲ ಹೊಲ ಗದ್ದೆಗಳಲ್ಲಿ ಇದಾಗುತ್ತೆ. ಇಲ್ಲೆಲ್ಲ ಟಾರ್ ರೋಡ್ ಆಗಿರೋದನ್ನ ಕಾಲಿಟ್ಟಿದ ತಕ್ಷಣ ಅದಕ್ಕೆ ಒಂಥರ ಜುಮ್ ಅನ್ನುತ್ತೆ. ಆ ಪೇನ್ಗೆ ಕಾಲಿಡೋದಕ್ಕಾಗದಿರ ನೋವು ತುಂಬ ಅನುಭವಿಸುತ್ತೆ. ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ ಈ ರೀತಿ. ಕರು ಬಂದು 9 ತಿಂಗಳು ಇರುತ್ತೆ ಆಲ್ಮೋಸ್ಟ್ ಆಲ್. 9 ತಿಂಗಳು ಅದರದ್ದು ಇದು ಟೈಮು. ಅದಾದಮೇಲೆ ಗಂಡು ಕರು ಹುಟ್ಟಿದ್ರೆ ಏನು ಕರು ಹುಟ್ಟಿದ್ರೂ ನಾವು ಆಲ್ಮೋಸ್ಟ್ ಅಲ್ಲಿ ಸಾಕಲೇಬೇಕು. 8 ಮಂತ್ಸ್ 9 ಮಂತ್ಸ್ವರೆಗೂ ಕರು ಇಷ್ಟು ದೊಡ್ಡದಾಗೋವರೆಗೂ ನಾವು ಸಾಕಲೇಬೇಕು, ಗಂಡಾದ್ರಾಗಲಿ ಹೆಣ್ಣಾದ್ರಾಗಲಿ. ಕಾರಣ ಏನು ಅಂದರೆ ಹಸು ಆಮೇಲೆ ಹಾಲು ಕರಿಯಲ್ಲ. ಇನ್ನೊಂದು ನಾವು ಬಿಟ್ಟು ಓಡಿಸ್ತೀವಲ್ಲ, ಮತ್ತೆ ಮನೆಗೆ ಬರಲ್ಲ. ಸಂಜೆ ಕರು ಇದ್ದರೆ ಕರು ಗ್ಯಾಪ್ನ ನೋಡ್ಕೊಂಡು ಹಾಲು ಕೊಡೋದಕ್ಕೋಸ್ಕರ ಮನೆಗೆ ಬರುತ್ತೆ. ಇಲ್ಲದೆ ಹೋದ್ರೆ ಮನೆಗೆ ಬರಲ್ಲ ಹಸುಗಳು.
ಎಷ್ಟು ವರ್ಷದ ತನಕ ಅಂದ್ಬಿಟ್ಟಲ್ಲ. ಈಗ ಕರು ಈ ವರ್ಷ ಕರು ಹಾಕ್ತು, ಜನ್ವರಿಲಿ ಕರು ಹಾಕಿದ್ರೆ ಡಿಸೆಂಬರ್ ನೆಕ್ಸ್ಟ್ ಜನವರಿ ನೆಕ್ಸ್ಟ್ ಮಾರ್ಚ್ ವರೆಗೂ ಹಾಲು ಕರಿಯುತ್ತೆ. ಹಾಲು ಕರಿತಾನೆ ಇರುತ್ತೆ ನಾರ್ಮಲಾಗಿ. ಅದಾದ್ಮೇಲೆ ಮತ್ತೆ ಹೀಟಿಗೆ ಬರುತ್ತೆ, ಮತ್ತೆ ನಾವು ಫಲಕ್ಕೆ ಕೊಡಿಸ್ತೀವಿ. ಹೀಗೆ ನಡೆಯುತ್ತೆ. ಹಾಗೆ ಕರು ಇನ್ನೇನು ನಾವು ಹೀಟಿಗೆ ಬಂದಮೇಲೆ ಫಲಕ್ಕೆ ಕೊಡಿಸ್ತೀವಲ್ಲ, ಸೆಮೆಲ್ ಹಾಕ್ತೀವಲ್ಲ, ಸೆಮೆಲ್ ಹಾಕಿದ್ಮೇಲೆ ಮತ್ತೆ ಒಂದು 6 ಮಂತ್ಸ್ವರೆಗೂ ಹಾಲು ಕರಿತೀವಿ. 6 ಮಂತ್ಸ್ 7, 8, 9 3 ಮಂತ್ಸ್ ಸ್ಟಾಪ್ ಮಾಡಿಬಿಡ್ತೀವಿ ಮಿಲ್ಕ್ನ. ಹಾಲು ಕರಿಯೋದಕ್ಕೆ ಹೋಗಲ್ಲ. ಅದಾದಮೇಲೆ ಈಗ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಲಾಸ್ಟಲ್ಲಿ ಈ ಹಸು ಬಂದು ಇನ್ನೊಂದು 1 ವೀಕಲ್ಲಿ ಕರು ಹಾಕೋವಂಥ ಹಸು ಇದು. ಇದೀಗ ಇದಕ್ಕೆ ಮಿಲ್ಕ್ ಸ್ಟಾಪ್ ಮಾಡಿಬಿಟ್ಟಿದ್ದೀವಿ, ಹಾಲು ಕರಿಯೋದು ಸ್ಟಾಪ್ ಮಾಡಿಬಿಟ್ಟಿದ್ದೀವಿ. ಕರುಗಳ ಬಗ್ಗೆ ಕೇಳ್ತಾಯಿರಲ್ಲ, 6 ತಿಂಗಳಾದ್ಮೇಲೂ ಅಷ್ಟೇ ಅದು ಇಟ್ಕೊತೀವಿ ಅಂದರೆ ನಾವು ಆಚೆ ಓಡಿಸ್ಬಿಡ್ತೀವಿ. ನಾವು ಅದನ್ನ ಮನೇಲಿ ಕಟ್ಟಾಕೋದು ಇದೆಲ್ಲ ಇಡೋದಕ್ಕೋಗಲ್ಲ, ಸಪ್ರೇಟಾಗಿ ಇದ್ರ ಜೊತೆಗೇನೆ ಅದನ್ನ ಸೇರಿಸಿ ಆಚೆ ಮಾಡಿಬಿಡ್ತೀವಿ. ಯಾವಾಗ ಈ ಹಳ್ಳಿಗಳ ಸೈಡಿಂದ ಬರ್ತಾರೆ ಯಾರಾದ್ರು ಕೇಳೋದಕ್ಕೆ, ಎತ್ತುಗಳು ಬೇಕು ಅಂತ, ಎತ್ತುಗಳು ಗಂಡಸುಗಳು ಊರಿಗಳು ಬೇಕು ಅಂತ, ಆವಾಗ ಅವ್ರಿಗೆ ಹಾಕ್ಬಿಡ್ತೀವಿ, ಅವ್ರಿಗೆ ಕಳಿಸ್ಬಿಡೋದು. ಎಲ್ಲ ಒಂದು ರೇಂಜಿಗೆ ಬಂದಮೇಲೆ ಸ್ವಲ್ಪ ದೊಡ್ಡದಾದ್ಮೇಲೆ ಮಾರೋದು. ಎಲ್ಲ ಒಂದು 30ರಿಂದ 35 ಹಸುಗಳಿದೆ. ಮತ್ತು ಕರುಗಳು ಒಂದು 20 ಕರುಗಳಿದೆ. ಎಲ್ಲನೂ ಒಂದೇ ಸಮಯಕ್ಕೆ ಕರಿಯಲ್ಲ. ಒಂದೊಂದು ಹಸು ಅದ್ರ ಹೈಟು ವೆಯ್ಟು ಅದಕ್ಕೆ ತಕ್ಕನಂಗೂ ಕೂಡ ಹಾಲು ಕರಿಯೋದಿದೆ. ಈ ಹಸು ನಾರ್ಮಲಾಗಿ ತೊಗೊಂಡ್ರೆ ಈ ಹಸು ಒಂದು ಟೈಮ್ಗೆ ಒಂದು 3.5ರಿಂದ 4 ಲೀಟ್ರ್ ಹಾಲು ಕರಿಯುತ್ತೆ. ಒಂದೊಂದು ಹಸು ಒಂದೊಂದು ಲೀಟ್ರ್, ಒಂದೊಂದು ಥರ ವೇರಿಯೇಷನ್ಸ್ ಇರುತ್ತೆ. ಈ ಹಸು ತೊಗೊಂಡ್ರೆ ಇದು ಅಷ್ಟೇ, ಒಂದು ಟೈಮ್ಗೆ ಒಂದು 5 ಲೀಟ್ರ್ ಕರಿಯುತ್ತೆ, 5ರಿಂದ 6 ಲೀಟ್ರು. ಬೆಳಗ್ಗೆ ಸಂಜೆ ಎಲ್ಲ ಸೇರಿಸಿ ಒಂದು 8 ಲೀಟ್ರು ಕರಿಯುತ್ತೆ. ಬೆಳಗ್ಗೆ ಸಂಜೆ ಎಲ್ಲ ಸೇರಿಸಿ ಅರೌಂಡ್ ಒಂದು 200 ಲೀಟ್ರ್ ಮೇಲೆ ಇದು ಮಾಡ್ತೀವಿ, ನಾವು ಸಪ್ಲೈ ಮಾಡ್ತೀವಿ. ಡೈರಿಗೆ ಬೆಳಗ್ಗೆ 6:30ಯಿಂದ ಒಂದು 7 ಗಂಟೆಗೆ ಡೈರಿಗೆ ಹಾಲು ಕಳಿಸ್ಬೇಕು. ಆಮೇಲೆ ಸಂಜೆ ಒಂದು 7:30 ಸೇಮ್ 7 o'clockಗೆ ಡೈರಿಗೆ ಹಾಲು ರೀಚ್ ಆಗಬೇಕು. ಬೆಳಗ್ಗೆ ನಾವು ಇಲ್ಲಿರೋರೆಲ್ಲ 5 ಗಂಟೆಗೆ ಎದ್ದು ಕೆಲಸ ಸ್ಟಾರ್ಟ್ ಮಾಡಬೇಕಾಗಿ ಬರುತ್ತೆ. 6:30ಗೆ ಹಾಲು ರೀಚ್ ಆಗಬೇಕು ಅಂದರೆ ನಾವು ಅಷ್ಟರಲ್ಲಿ ಹಾಲು ಕರೆದು ಸ್ವಲ್ಪ ಕ್ಲೀನ್ ಮಾಡಿ ಇದಕ್ಕೆ ನೀರುಗಳೆಲ್ಲ ಇಟ್ಟು ಇದು ಮಾಡಬೇಕು. ಬೆನಿಫಿಟ್ಸ್ ಅಂದರೆ ನಾರ್ಮಲಾಗಿ ಏನಿಲ್ಲ, ಒಂದು ಹಸುವಿಂದ ಪ್ರತಿಯೊಂದು ಯೂಸ್ ಆಗುತ್ತೆ. ಗಂಜಲ, ಸಗಣಿ, ಹಾಲು, ಈ ಥರ ಎಲ್ಲ ವಿಷಯಕ್ಕೂ ಹಸುವಿನ ವಸ್ತು ಬೇಕೇ ಬೇಕು. ನಮ್ಗೆ ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ ನಮಗೆ ಜನ ಇಲ್ಲೇ ಮನೆ ಹತ್ರ ಬಂದು ತೊಗೊಂಡೋಗ್ತಾರೆ. ಅದು ನಮಗೆ ಮೇಜರ್ ರೋಲ್ ಪ್ಲೇ ಮಾಡ್ತಾ ಇರೋದು ಇಲ್ಲಿ. ಯಾಕಂದರೆ ಜನ ಇಲ್ಲೇ ಬಂದು ನಾವು ಇಲ್ಲೇ ಕರೆದು ಹಾಲು ಇಲ್ಲೇ ಕರಿತೀವಿ, ಇಲ್ಲೇ ಕೊಡೋದ್ರಿಂದ ಜನ 45 to 50 ರೂಪೀಸ್ ಬೇಕಾದರೂ ಪೇ ಮಾಡ್ತಾರೆ ಜನಗಳಿಗೆ. ನಾವು ಯಾವಾಗ ಮಿಲ್ಕ್ ಒಳ್ಳೆ ಕ್ವಾಲಿಟಿಯ ಮಿಲ್ಕ್ ನಾವು ಕೊಡ್ತೀವಿ ಅಷ್ಟೇ ಜನ ಬಂದು ನಮ್ಮ ಹತ್ರ ತೊಗೊಂಡೋಗ್ತಾ ಇದ್ದಾರೆ. ಹಾಗೆ ಪ್ರಾಬ್ಲಮ್ಸ್ ಅನ್ನೋದು ತುಂಬಾ ಇರುತ್ತೆ. ಪ್ರಾಬ್ಲಮ್ಸಲ್ಲಿ ಒಂದು ಹಸು ಕರು ಹಾಕಿದಾಗ ಬರೀ 4 ತಿಂಗಳು 5 ತಿಂಗಳು ಮಾತ್ರನೇ ಒಳ್ಳೆ ಹಾಲು ಕೊಡುತ್ತೆ. ಒಳ್ಳೆ ಹಾಲು ಮೀನ್ಸ್ ಕ್ವಾಂಟಿಟಿ ಆಫ್ ಹಾಲು. ಈಗ 25 ಲೀಟರ್ಸ್ ಕರೆದ್ರೆ ಒಂದು 4 to 5 ಮಂತ್ಸ್ ಕರೀತೆ, 6 ಮಂತ್ಸ್ವರೆಗೂ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಮತ್ತೆ ಕಡಿಮೆ ಆಗಿಬಿಡುತ್ತೆ. 18, 15, 10 ಈ ಥರ ಕೆಳಗಡೆ ಇಳಿದು ಬಿಡುತ್ತೆ. ಇದೊಂದು. ಮತ್ತು ನಾವು ಡೈರಿಗೆ ಹಾಕ್ತಾ ಇದ್ವಲ್ಲ, ಡೈರಿಗೆ ಹಾಕೋ ಹಾಲ್ ರೇಟು ಯಾವಾಗಲೂ ಒಂದೇ ಥರ ಇರೋಲ್ಲ. ಒಂದು ಗೌರ್ಮೆಂಟ್ ಇದ್ದಾಗ ಒಂದು ರೇಟ್ ಕೊಡ್ತಾರೆ, ಇನ್ನೊಂದು ಗೌರ್ಮೆಂಟ್ ಇದ್ದಾಗ ಇನ್ನೊಂದು ರೇಟ್ ಕೊಡ್ತಾರೆ. ಒಂದು 2.5 years ಕರೋನಾಗ ಮುಂಚೆ ಆಲ್ಮೋಸ್ಟ್ ಅಲ್ಲಿ ನಮಗೆ 30 ರೂಪಾಯಿ ಸಿಗ್ತಾಯಿತ್ತು 1 ಲೀಟ್ರಿಗೆ. 30 ಸಬ್ಸಿಡಿ ಬೇರೆ ಬೆನಿಫಿಟ್ಸ್ ಎಲ್ಲ ಸೇರಿ 35, 37ವರೆಗೂ ನಮಗೆ ಸಿಗ್ತಾಯಿತ್ತು. ಈಗ ಅದು ಕಡಿಮೆ ಆಗಿ 25ಗೆ ಸಿಗ್ತಾ ಇದೆ. 25 ನಮಗೆ ಪರ್ ಲೀಟ್ರಿಗೆ ಈಗ ಸಿಗ್ತಾ ಇರೋದು. ಸಬ್ಸಿಡಿ ಬಂದು ಒಂದು 28, 29ವರೆಗೂ ಬರ್ತಾ ಇದೆ. ಫುಡ್ಡು ಇದಕ್ಕೆ ನಾರ್ಮಲಾಗಿ ನಾವು ಪೀಡ್ಸ್ ಯೂಸ್ ಮಾಡ್ತೀವಿ. ಬೂಸ, ಹಿಂಡಿ ಎಲ್ಲ ಇಲ್ಲೇ ಲೋಕಲಲ್ಲೇ ಸಿಗುತ್ತೆ. ಬೂಸ ಅಂತ ಬರುತ್ತೆ, ಚಕ್ಕೆ ಬೂಸ, ಗೋಧಿಯಿಂದ ಇದಾಗಿರುತ್ತೆ, ಗೋಧಿಯಿಂದ ಸಪ್ರೇಟ್ ಆಗಿರೋದು ಅದು ಬೂಸ ಅದು. ಮತ್ತು
ಒಂದು ಧಾನ್ಯ ಬರುತ್ತೆ, ಅದನ್ನೂ ಹಾಕ್ತಾರೆ. ಆಮೇಲೆ ರಾಗಿ ಹಸಿಟ್ಟು ಕೂಡ ಸ್ವಲ್ಪ ಮಿಕ್ಸ್ ಮಾಡಿ ಇದು ಮಾಡ್ತೀವಿ. ಹಿಂಗೆ ನೀರಿನ ಜೊತೆ ಕಲಸಿ ದಿನಕ್ಕೆ ಒಂದೊಂದು ಹಸುಗೂ ಇಷ್ಟಿಷ್ಟು ಕೆ ಜಿ ಅಂತ, ಒಂದು 2ರಿಂದ 2.5 kg ಹೀಗೆ ಕೊಡೋದು. Overall, it was a wonderful experience.